ಈ ಮುಂಜಾನೆ ಮುಷ್ಕಿನಲ್ಲಿ ಹಸನ್ಮುಖಿಯಾಗಿ ಹಾಡುತ್ತಿರುವ ಈ ಕುಸುಮ ಯಾರ ತೋಟದಲ್ಲಿ ಇರಬೇಕು? ನೋಟ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾರ್ತಿ ಈ ಹೂವಿನೊಂದಿಗೆ ಹೂವಾಗಿ ಬೆರೆತು ಹೋಗಿದೆಯಲ್ಲ. ಹೂ ಇವಳು ನಾ ಬಯಸಿದ ಹೆಣ್ಣು ವಾದಿರಾಜನ ಮಗಳೇ ಅನ್ನಿಸುತ್ತದೆ. ಈ ನಲ್ಲೆಯನ್ನು ಹಾವಾಗಿ ಕಚ್ಚಲೋ ಇಲ್ಲ ದುಂಬಿಯಾಗಿ ಪರಿಮಳ ಇರಲಿ. ಪಲ್ಲವಿ, ಹಲೋ ಪಲ್ಲವಿ. ಯಾರು? ನಾನು ನಿನ್ನ ತಂದೆಯ ಆತ್ಮಹತ್ಯೆ ಈ ಜಿಲ್ಲೆಯ ಕ್ರಿಮಿನಲ್ ಲಾಯರ್ ತ್ಯಾಗರಾಜ್. ಓಹೋ, ಅರ್ಥವಾಯಿತು. ಹೌದು, ನ್ಯಾಯವಾದಿಗಳು ಆ ಧರ್ಮದ ಉಡುಪನ್ನ ಬಿಟ್ಟು ಈ ಗೂಂಡಾ ಡ್ರೆಸ್ ಅನ್ನ ಧರಿಸಿ ಇಲ್ಲಿಗೆ ಬಂದಿರುವಿರಲ್ಲ, ಕಾರಣ? ವರ್ಷ ಪೂರ್ಣ 18 ತುಂಬಿರುವ ನಿನಗೆ ನನ್ನ ಬಸ್ಸಿಗೆ ಹಾದಿ ತೋರಿಸಿ ಮುತ್ತೈದ ಭಾಗ ಕಲ್ಪಿಸಲೇಬೇಕೆಂದು ಬಂದಿರುವೆ. ಆ ವಿಚಾರಕ್ಕೆ ನನ್ನ ತಂದೆ ಇದ್ದಾನೆ, ನೀವಲ್ಲ. ನೀವೀಗ ಬಂದ ದಾರಿಗೆ ಸುಂಕವಿಲ್ಲದೆ ಸುಮ್ಮನೆ ಹೊರಟು ಹೋಗಿರಿ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಪಲ್ಲವೇ. ತಾರುಣ್ಯದ ಮದದಲ್ಲಿ ತುಂಬಿ ತುಳ್ಕುತ್ತಿರುವ ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ನಾನೇ ನಿನ್ನ ಪಟ್ಟದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವೆ. ತ್ಯಾಗರಾಜ್, ಈ ಶ್ರೀಮಂತ ಕುವರಿಗೆ ಅಲ್ಲದ ನಾಡಿ ನೋಡೆ ಪಲ್ಲದ ರಾಜನೆದ್ದು ದಿಟ್ಟವಾಗಿ ನುಡಿದ್ರೆ ನುಡಿದ ನಿನ್ನ ನಾಲಿಗೆಯನ್ನೇ ಕಡಿದು ಹಾಕಬೇಕಾಗಿತ್ತು. ಎಚ್ಚರ! ನನಗೆ ಎಚ್ಚರಳುವ ಹುಚ್ಚು ಬಾಲೆ. ಎಕ್ಕೆ ಬಲಿಯಾದ ಹಕ್ಕಿ ನೀನಾಗಿ ಹಾರಾಡಿದರೆ ನನ್ನ ಮಾತಿಗೆ ನೀನು ಮಿಕ್ಕಿ ನಡೆದರೆ ನಿನ್ನ ಸಿಲ್ಲ ಕುಕ್ಕಿ ತಿನ್ನುವುದೇ ನನ್ನ ಬಲವಾದ ಛಲ. ಆ ನಿನ್ನ ಛಲಕ್ಕೆ ಹೇಗೆ ನನ್ನ ಬಲ ಉಪಯೋಗಿಸಬೇಕು ನನಗೂ ಚೆನ್ನಾಗಿ ಗೊತ್ತು. ಎಲೆ ಗತ್ತುಗಾರತಿ, ಎಲ್ಲ ಹುಡುಗರ ನೆಲೆ ಬಲ್ಲೆನೆಂದು ನಿನ್ನ ಕಲೆ ಬೀಸಿದರೆ ನಿನ್ನ ಸೌಂದರ್ಯದ ಸರೋವರದಲ್ಲಿ ನನ್ನ ಪ್ರೇಮವೆಂಬ ಬಲೆಯಲ್ಲಿ ಬತ್ತಿ ನಿಲ್ಲುವುದು ಜೋಕೆ. ನಿಮ್ಮಪ್ಪ ಕತ್ತಿ ಕಾರ ಹಿಡಿದು ತನ್ನ ಅರಮನೆ ಸುತ್ತೆಲ್ಲ ಚಟಪಡಿಸಿದರು. ಕುಟಿಲವಾದ ಹೋದ ನಿನ್ನ ಶೀಲ ಮತ್ತೆ ಜೀವ ತುಂಬಲಾರದು, ಜ್ಞಾಪಿಸಿಕೊ. ತ್ಯಾಗರಾಜ್, ನೀನೊಬ್ಬ ನ್ಯಾಯಾಧೀಶರಿಗೆ ಎದುರು ನಿಂತು ನ್ಯಾಯ ಅನ್ಯಾಯಗಳನ್ನ ವಿಚಾರಿಸುವ ವಕೀಲರೇ ಇಂತಹ ಹಲ್ಕ ಕೆಲಸಕ್ಕೆ ಕೈ ಹಾಕಿದ್ರೆ ಅಜ್ಞಾನ ತುಂಬಿದ ನಿನ್ನ ಬುದ್ಧಿಗೆ ಬರೆಯಲಿವೆ ಜೋಕೆ. ನನಗೆ ಬರೆಯುವ ಹರಿಯದ ಬಾಯಿ ಅಚ್ಚ ಕನ್ನಡದಲ್ಲಿ ತಿಳಿಸಿ ಹೇಳಿದ್ರ ನಿನ್ನ ಗಂತು ತಿಳಿಯೋದು ನನ್ನ ಮಾತಿನ ಸರ ಮಾಲೆ. ಪಲ್ಲವೇ, ನೀ ನನ್ನ ಮನದ ಪ್ರೇಯಸಿಯಾಗಿ ಬಂದರೆ ಎಂದರೆ ನನ್ನ ಸೌಭಾಂಗನಾದ ರಾಣಿಯಾಗುವೆ ನನ್ನ ನೊಡಗೊಡೆ. ಎಲ್ಲೋ ಹುಚ್ಚ, ನಿನ್ನ ಚುಚ್ಚು ಮಾತಿಗೆ ಮಳ್ಳಾಗುವ ಮಕ್ಕಳಲ್ಲ ಈ ಪಲ್ಲವಿ. ನಿನ್ನ ಇಂದ್ರನ ಸಭಾ ದಿನ ನನ್ನ ಮನೆಯ 10 ಭಾಗದಲ್ಲಿ ನಡೆಯುತ್ತಿದೆ. ನಿನಗೆ ಗೊತ್ತಿಲ್ಲವೇನೋ ನಾಚಿಕೆ ಇಲ್ಲದ ನರದಾಮನೆ. ನಾಚಿಕೆ ಎಂಬ 3 ಅಕ್ಷರದ ಮರ್ಮನ ತಿಳಿದಿದ್ದರೆ ಈ ಕಾರ್ಯಕ್ಕೆ ನಾ ಕೈ ಹಾಕ್ತಾ ಇರಲ್ಲ ಪಲ್ಲವೇ. ಈ ಛಲಗಾರ ತ್ಯಾಗರಾಜನಿಗೆ ವಿರೋಧವಾಗಿ ವರ್ತಿಸಿದರೆ ನಿನ್ನ ಕಳೆ ಬರದ ಕಳೆ ಆಕಾಶದ ತುಂಬೆಲ್ಲ ವ್ಯಾಪಿಸಿ ಆ ಪರಶಿವನ ಬಡಾವಣೆಗೆ ಶಿಫಾರಸ್ತಾದಿತ್ತು. ಎಚ್ಚರದಿಂದ ಒಪ್ಪಿಕೋ, ನಾನು ನಿನ್ನ ಪ್ರೇಯಸಿ ಅಂದ. ಪ್ರೇಯಸಿ? ಏನೋ ರಸಿಯನ್ನ ಕಾಣದ ಬೇವರಸಿಯು ನಿನ್ನತೆಯೇ ರಸಿಕರ ರಾಜನಿದ್ದು ಹಿಂದೂ ಮಹಿಷಾಸುರನೆಂಬ ಪಟ್ಟದ ರಾಕ್ಷಸ ದಿಟ್ಟ ರಾಜನಿದ್ದು ಮೆಟ್ಟಿ ಸೀಳಿಸಿಕೊಂಡ ಜಗನ್ಮಾತೆ ದೇವಿಯ ಕೈಯಲ್ಲಿ. ಅದರಂತೆ ನೀನ ಕೆಲಸ ಮಾಡಲು ಮಂದಿಯಾದ್ರೆ ಹಸಿಯಾಗಿ ಹಿರಣ್ಯಕಶಿಪನ ರಕ್ತ ಕುಡಿದಂತೆ ನಾನಿನ್ನ ರಕ್ತ ಕುಡಿಯುವೆ. ಅದು ಈ ಛಲಗಾರನ ರಕ್ತ. ನೋಡು ಪಲ್ಲವೇ, ಹಿಂದೆ ಮೋಸದಿಂದ ಹಂತಿಯಾಗಿ ಬಂದ ನನ್ನ ಕೃಷ್ಣನನ್ನು ಕೊಂಡ ನಿನ್ನ ಕೃಷ್ಣ ಯಾವ ಗಂಡಸು. ನೋಡು ಪಲ್ಲವಿ, ಹಿಂದಿನ ಮಾಯಾಯುಗದ ಛಾಯೆ ನನಗೆ ಬೀಸಿ ನೀವು ದೂರ ಸರದ ನಿಂತರೆ ನಿನ್ನ ರತಿಯಂತಿರೋ ರೂಪ ನನ್ನ ಕೋಪಾಗ್ನಿ ಎಂಬ ಖಂಡದಲ್ಲಿ ಸತ್ತೋಗುವುದು ಖಂಡಿತ. ಹಾಗೇನಾದ್ರೂ ನ್ಯಾಯವಾದಿ ಎಂಬುವನು ನಾಯಿಯಾಗಿ ನನ್ನ ಸನಿಹ ಬಂದ್ರೆ
ನಿನ್ನನ್ನ ಎದ್ದು ಬಂದು ಎದೆಗೆ ಬೀಳ್ತಾರೆ ಈ ಸಮಾಜದ ವೀರ ಗರತಿಯರು. ಸಮಾಜ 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 ಎಲ್ಲಿದೆ ಇನ್ನು ಹಾಳಾದ ಸಮಾಜದಲ್ಲಿ ನ್ಯಾಯ? ಪಲ್ಲವೇ, ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ದ್ರೌಪದಿ ಸೀತೆಯನ್ನು ಕೆಣಕಿದಾಗ ಏಕೆ ಮುಖಾಗಿ ಕೂತಿತ್ತು ಇಲ್ಲಿನ ಸಮಾಜ ಅಂದಾಗ ಗಂಡನೇ ದೇವರೆಂದು ಪಾದ ಪೂಜೆ ಮಾಡಿ ಶಂಭೋಲಿಂಗನ ದರ್ಶನಕ್ಕೆ ಹೋಗಿ ಬರ್ತೇನೆ ಎಂದು ಹರ್ಷ ತುಂಬದ ಹುಡುಗರ ಜೊತೆ ಸರಸ ಸಲ್ಲಾಪ ಆಡಿ ಮನೆಗೆ ಬರುವ ಹೆಂಗಸರಷ್ಟಿಲ್ಲ ಇಲ್ಲಿ ಸಮಾಜದಲ್ಲಿ. ಸೂರ ಸುಬೇದಾರ ನನ್ನ ಗಂಡನೆಂದು ಮಧ್ಯರಾತ್ರಿ ಆರ್ತಿ ಎತ್ತಿ ತ್ರಿಮೂರ್ತಿಗಳ ಅಂಗ ಸುಖ ಬಯಸುವ ಮಂಗ ಜಾತಿ ಹೆಂಗಸರಷ್ಟಿಲ್ಲ ಇಲ್ಲಿನ ಸಮಾಜದಲ್ಲಿ. ಶ್ರೀಮಂತನವತರನ್ನ ಕೈ ಹಿಡಲೆ ಹರಣೆ ಆಗಿ ನನ್ನಂತ ಹರಿಯಾದ ಹುಡುಗರು ಬೆನ್ನತ್ತಿ ತಿರುಗುವ ಹರಿಯಾದ ಹುಡುಗರಷ್ಟಿಲ್ಲ ಇಲ್ಲಿನ ಸಮಾಜದಲ್ಲಿ ಅಂದಾಗ ನಿನಗೇಕೆ ಭಯ ಪಲ್ಲವಿ? ಬಾ ನನ್ನವಳಾಗ. ಈ ಮಾತನ್ನ ಬಗಳ ನಿನ್ನ ರಕ್ತ ಜಾರತನದ ರಕ್ತ. ಜಾರತನದ ರಕ್ತ ಎಂದು ಮಗಳಿಗೆ ಆ ಸುಳೆ ನಿನ್ನ ಶೀಲದ ಸೊಬಗ. ಮೊದಲು ಕೈ ಬಿಡಲೇ ಈ ನಿರಪರಾಧಿ ಹಣ್ಣಿನ ಕೈಯನ್ನು. ಮೂರ್ಖ, ನನ್ನ ಕಾಮ ಚದುರಂಗದ ಆಟದಲ್ಲಿ ನೀಟಾಗಿ ಓಡಿ ಬಂದರು ನೀನ್ಯಾರಲ್ಲೇ ಕೊನ್ನೆ. ನಿಮ್ಮಂತ ಸ್ವಾರ್ಥ ಶ್ರೀಮಂತರ ಸಿರ ಹರಿದು ನಮ್ಮೂರ ದ್ವಾರ ಬಾಗಿಲಿಗೆ ನೇತು ಹಾಕಲು ಬಂದ ಪರಶುರಾಮ ಆಗ್ಬಿಡ್ತದೆ. ಮರ್ಯಾದೆಯಿಂದ ಮಗಳಲ್ಲಿ ವೀರ ಪರಶುರಾಮನದು. ಇರದಿದ್ದರೆ ಕಾಮದಿಂದ ತುಂಬಿಕೊಂಡಿರುವ ನಿನ್ನ ದೇಹವು ಹೋಮ ಹವನದ ಅಗ್ನಿ ಉಂಡಕ್ಕೆ ಆಹುತಿಯನ್ನಾಗಿ ಮಾಡಿಬಿಡುವ ಮಗನೇ. ಎಚ್ಚರ ಅಂತ ಬಿಡಿಸ್ತಿದ್ಯಲ್ಲ ಹುಚ್ಚ. ಈ ಗಾರುಡಿನಾಥ ಯಾರಂಬುದು ತಿಳಿಯಲಾರದೆ ಈ ಹರಿಯದ ಬಾಲ್ಯ ಕಾಪಾಡಲು ಬಂದಿಯಲ್ಲ. ನೊಂದ ನಿನ್ನ ಬಾಳಿಗೆ ಗುಡ್ಡಿನ ಸುರುಮಳೆ ಗೈದು ಕೋಟಿನ ಕಟ್ಟೆ ಹತ್ತಿಸುವೆ ನೀನು ಎಚ್ಚರ. ನೀನು ಹಾರಿಸುವ ಗುಂಡಿಗೆ ಹೆದರಿ ಈ ಗಂಡದ ಗರತೆಯನ್ನು ನಿನ್ನ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಚಣ್ಣನಲ್ಲ. ಈ ಪರಶುರಾಮ ನಿನ್ನಂತ ನೂರಾರು ಗುಂಡಿಗಳ ಕಣ್ಣು ಕೆತ್ತು ಎಂತ 10 ಗರತಿಯರ ಶೀಲ ಕಾಪಾಡುವ ಹೆಂಡತಿಗಳ ಗಂಡ. ಇದನ್ನು ನೀ ತಿಳಿಯದೆ ಕೋರ್ಟಿನ ಎದುರಿಗೆ ನನಗೆ ಹೇಳಿದರೆ ಅದೇ ಕೋರ್ಟಿನ ಎದುರಿಗೆ ನಿನ್ನ ಕರಿ ಕೋಟನ್ನು ಹರಿದು ಹಾಕಿ ಹರನೈತ್ಯ ನ್ಯಾಯಾಧೀಶರ ಎದುರಿಗೆ ಹರೆಯದ ಬಾಲೆಯರ ಚಪ್ಪಲಿಸರ ಮಾಲೆಯನ್ನು ನಿನ್ನ ಕೊರಳಿಗೆ ಹಾಕಿಸುತ್ತಿದ್ದರೆ ನಾನು ಕನ್ನಡ ನಾಡಿನ ಕುಲ ಪುತ್ರ ವೀರ ಪರಶುರಾಮನೇ ಅಲ್ಲ. ಲೇ ಪರ್ಷ, ವಕೀಲನಾದ ನನ್ನ ವೃತ್ತಿಗೆ ಅವಮಾನ ಮಾಡಿದೆಲ್ಲ ಮೂರ್ಖ. ನೀನು ವಕೀಲನಲ್ಲೇ ನಾಯಕ. ಸಾವಿರಾರು ಬಡವರ ಮನೆ ಮೂರ್ಖ. ನೀನೊಬ್ಬ ನ್ಯಾಯ ಹೇಳುವ ವಕೀಲನಾದ ನೀನು ಎಂತ ಹೇಸಿಗೆ ಕೆಲಸ ಮಾಡುವ ನೀನು ಎಲ್ಲಿದೆಯೋ ನ್ಯಾಯದ ಬೆಲೆ. ನಿನ್ನಂತೆ ವಕೀಲನಾಗಿ ನ್ಯಾಯ ಕಾಪಾಡಿ ಸ್ವತಂತ್ರ ತಂದು ಕೊಟ್ಟ ನಮ್ಮೆಲ್ಲರ ತಂದೆ ಮಹಾತ್ಮ ಗಾಂಧೀಜಿಯವರು. ಅಂತ ಗಾಂಧೀಜಿ ಅವರು ನ್ಯಾಯವಾಗಿ ಹೋರಾಡಿ ನ್ಯಾಯ ದೊರಕಿಸಿಕೊಡದಿದ್ದರೆ ನೀನು ಬ್ರಿಟಿಷರ ಬೂಟನೆ ಕೂತಿದ್ದೆ. ಅಂತ ಗಾಂಧೀಜಿಯವರ ಹೆಸರಿಗೆ ಕಸ ಹಾಕುವ ನೀನು ಗಂಡಸಲ ನರಸ ಗಂಡ. ಕಾಂತಿ ಪುರಾಣ ಓದುತ್ತಿರೋ ನೀನು ಹಿಂದೆ ನಿನ್ನ ತಂಗಿಯ ಶೀಲ ಹೋದಾಗ ಹೋಗಿದ್ದ ನಿನ್ನ ಈ ನ್ಯಾಯದ ಹೋರಾಟ. ಮನೆಯಾಗಿ ಹೋದ ನನ್ನ ಊರಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಉರಿ ಹೊತ್ತಿಸಿದೇನಲೇ ನನ್ನ ಹೃದಯದಲ್ಲಿ. ಶ್ರೀಮಂತ ಕುನ್ನಿಗಳೇ, ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಯಾರೊಂದು ಪತ್ತೆಯಾದರೆ ಅವತ್ತೇ ಅವರ ಚೆಂಡು ಕಡಿದು ಅವರ ಮೌಸವನ್ನು ನರಿನಾಯಿಗೆ ಹಂಚಿ ಹಾಕ್ತೀನಿ. ವಂಚನೆಯಿಂದ ಸಜ್ಜು ಮಾಡಿ ಮಂಚದ ಮೇಲೆ ಕುಣಿದಾಡುವ
ರಾಜ್ಯದ ಯಾವನೇ ಆಗಿದ್ದರು ಅವನನ್ನು ಗರಗರನೆ ತಿರುಗಿ ಹಾಕಿ ಆ ಹೆಣ್ಣು ಹುಟ್ಟಿದ ಗಂಡನಾಗಿ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ನೀಡುತ್ತಿದ್ದರೆ ನನ್ನ ಹೆಸರು ವೀರ ಪರಶುರಾಮನೇ ಅಲ್ಲ. ಹೇ ರಾಮ, ಇಂದು ಈ ಸಮಯ ಹೋಗಲಿ, ಮುಂದೆ ಎಂದಾದರೂ ಒಂದು ದಿನ ಈ ಪಲ್ಲವಿ ಅಂಗದ ಸುಖನ ಸವಿದಿದ್ದರೆ ನನ್ನ ಹೆಸರು ತ್ಯಾಗರಾಜನೇ ಅಲ್ಲ. ಬರ್ತೀನಿ, ನೆನಪಿಟ್ಟಿಕೋ. ಹೋಗಲೇ ಹೋಗು ಅಂತಕ್ಕೆಂದು ಅವಕಾಶ ಕೊಡಲಾರ. ಏ ಪರಶುರಾಮ, ನೀವಿನ್ನು ಮನೆಗೆ ಹೋಗಬಹುದು. ನಿಲ್ಲಿ ಪರಶುರಾಮ, ಈ ಬೇಟೆಗಾರನ ಬಳಿಯಿಂದ ನನ್ನನ್ನು ಪಾರು ಮಾಡಿದ್ದಕ್ಕೆ ನನ್ನ ಧನ್ಯವಾದಗಳು. ನೀವೀಗ ನಡೆದೊಂದು ಮಾತನಾಡಿಸ್ಕೊಡ್ತೀರಾ? ಅದೇನಂತ ತಿಳಿಸಿ ಹೇಳಿರಲ್ಲ. ನಿಮ್ಮ ಗಂಭೀರ ನ್ಯಾಯನಿಷ್ಠೆಗೆ ನಾನು ನಿಮ್ಮನ್ನ ತುಂಬಾ ಮೆಚ್ಚಿಕೊಂಡಿದ್ದೇನೆ. ಅದಕ್ಕಾಗಿ ತಾವು ನನ್ನನ್ನು ತಮ್ಮ ಸತಿಯನ್ನಾಗಿ ಸ್ವೀಕರಿಸಿರೆಂದು ತಮ್ಮ ಅಡಿಗೆ ಬೀರುವೆ. ಕೇಳು ಪಲ್ಲವಿ, ಕೇಳು. ನೀನು ನನ್ನನ್ನು ಮೆಚ್ಚಿಕೊಂಡಿರಬಹುದು, ಆದರೆ ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಯಾಕೆಂದ್ರೆ ನಾನೊಬ್ಬ ಬಡವ, ಮೇಲಾಗಿ ನಿಮ್ಮ ತಂದೆ ನನ್ನ ಹುಟ್ಟು ಕುಲ ವೈರಿ. ಅಂತದ್ರಲ್ಲಿ ಈ ಮಾತನ್ನು ದಯವಿಟ್ಟು ಬಿಡಿ. ಆ ಮಾತನಾಡಬೇಡಿ ನನ್ನೊಡನೆ. ನೀವು ಶ್ರೀಮಂತರಲ್ಲದಿದ್ರು ನಿಮ್ಮ ಮನ ಶ್ರೀಮಂತಿಕೆಯಾಗಿದೆ. 3 ವರ್ಷದಿಂದ ಕೋಡಿ ಕಲಿತು ನಿಮ್ಮ ವಿದ್ಯೆಗೂ ನಾನು ತುಂಬಾ ಮೆಚ್ಚಿದ್ದೇನೆ. ನೀವಿಲ್ಲದೆ ನನ್ನ ಬಾಳಿಲ್ಲ. ಸತ್ಯೆಂದು ಬೇಗ ಅಪ್ಪಿಕೊಳ್ಳಿ ನನ್ನನ್ನ. ಆಯ್ತು ಪಲ್ಲವಿ, ಈ ನಂದನವನದ ಹೂದೋಟದಲ್ಲಿ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ ನಿನ್ನನ್ನು ಸತಿಯನ್ನು ಸಾರಿ ಹೋಗ್ತಿದ್ದೇನೆ. ಅಲ್ಲಿ ನಗುತ್ತಾ ಹಾಡೊಂದು ಗೀತೆಯನ್ನು.
ಲವಿಸು ನನ್ನ ಕಿಸುಸು ನನ್ನ ಈ ಅಂಕಣ್ಣ ಕುಲ್ರವ್ರು ಈ ಸಾಂಗಿಗೆ 101 ರೂಪಾಯಿ ಕೊಟ್ಟಿರ್ತಾರೆ. ಒನ್ಸ್ ಮೋರ್. मैं बंद करूँ मैं बंद करूँ Love is your